ದೇವೇ ಕೊಡ್ರು ಪ್ರಸ್ಪೆಕ್ಟ್ ಮಾಡ್ತಾ ಇದಾರೆ ಸರ್, ನೈಸ್ ವಿಚಾರಕ್ಕೆ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ. ಬಿಚ್ಚಲಿ ಏನ್ ಬೇಕಾದ್ರೂ ಪ್ರೆಸ್ಮೀಟ್ ಮಾಡ್ಲಿ, ಯಾರು ತಪ್ಪು ಮಾಡಿದ್ರೆ ಅವ್ರನ್ನೆಲ್ಲ ಗಲಗಾಕ್ಲಿ. ಇವ್ರಿಗೆ ಎಲ್ಲ ತರದ ಇನ್ವೆಸ್ಟಿಗೇಷನ್ ಅಥಾರಿಟಿ ಎಲ್ಲರಿಗೂ ಇತ್ತು, ಈಗೂ ಇದೆ. ಈಗೂ ಎಲ್ಲೆಲ್ಲ ಬೇಕಾದ್ರು ಕೊಟ್ಬಿಟ್ಟು ಏನ್ ಬೇಕಾದ್ರು ಪ್ರೆಸ್ ಮಾಡ್ಲಿ. ಯಾರು ಬೇಡ ಅಂತ ಹೇಳ್ತಾರೆ, ಯಾರು ಪ್ಯಾಂಟ್ ಆಫೀಸರ ಯಾರಿದ್ರು, ರೈತರು ಯಾರಿದ್ರು, ರೈತರ ಮಕ್ಕಳು ಯಾರಿದ್ರು, ಯಾರ್ಯಾರಿಗೆ ಎಷ್ಟೆಷ್ಟು ಇತ್ತು ಅಂತ ಏನು ಎಲ್ಲರದು ಇಲ್ವಾ? ಈ ರಾಜ್ಯದ ರಾಜಕಾರಣಿಗಳು ಎಲ್ಲರದು, ಅವ್ರ ಫ್ಯಾಮಿಲಿ ಮೆಂಬರ್ಸು ಎಲ್ಲರದು ಇಲ್ವಾ? ಏನು ನಮ್ಮ ಹತ್ರ ಪಟ್ಟಿ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಮಾಡ್ಲಿ ಬಿಟ್ರಿ, ಅವ್ರಿಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ ಯಾವ ಆರೋಪ ಅಂದೋ ಏನೂ ಇಲ್ಲ ಅಂತ. ನನ್ನ ಎಷ್ಟು ಸ್ಕ್ಯಾನ್ ಮಾಡಬೇಕು ಇಡಿಯವರು, ಕ್ಯಾಮ್ರಾ ಸರ್, ಇಡಿಯವ್ರು ಏನು ಸ್ಕ್ಯಾನ್ ಮಾಡಬೇಕು, ನನ್ನ ಸಿ ಬಿ ಐನವ್ರು ಏನು ಸ್ಕ್ಯಾನ್ ಮಾಡಬೇಕು, ಎಲ್ಲ ಬೇನಾಮಿ ಅಸೆಟ್ಸ್ ಅವ್ರು ಏನು ಸ್ಕ್ಯಾನ್ ಮಾಡಬೇಕು, ಎಲ್ಲ ಮಾಡಿದ್ದಾರೆ, ಯಾವ ರೀತಿ ಏನೇನು ರಿಪೋರ್ಟ್ ಕೊಡಬೇಕು ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ನಡೆದಿದ್ದೆ ಇನ್ನ ಬೇಕಾದ್ರೆ ಮಾಡಿ. ಮೆಡಿಕಲ್ ಕಾಲೇಜು ರಾಮನಗರದಿಂದ ಕನಕಪುರಕ್ಕೆ ತಗೊಂಡು ಹೋಗ್ತಿದ್ದಾರೆ ಅಂತ ವಿರೋಧ ವ್ಯಕ್ತವಾಗಿದೆ ಸರ್. ಜೆ ಡಿ ಎಸ್ನವರೆಲ್ಲರೂ ನಿಮಗೆ ವಿರೋಧ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಕನಕಪುರದಲ್ಲಿ ಮಾಡಬೇಕು ಅಂತ ಅವರೇ ಅಸೆಂಬ್ಲಿಲಿ ನಾ ರಿಕ್ವೆಸ್ಟ್ ಮಾಡಿದ್ದು ನಿಜ. ನಮಗೂ ಸ್ವಾರ್ಥ ಇದೆ ರೀ, ರಾಮನಗರದಲ್ಲಿ ನಾವು ಏನೀಗ ಮೆಡಿಕಲ್ ಕಾಲೇಜ್ ಮಾಡ್ತಾ ಇದೀವಲ್ಲ, ರಾಮನಗರ ಕ್ಷೇತ್ರದ ಬಾರ್ಡರ್ನಿಂದ 3 ಕಿಲೋಮೀಟರ್ಲ್ಲಿದೆ, ಆರೋಳಿ ಮರವಾಡಿ ಏನು ಬಾರ್ಡರ್ ಇದೆಯಲ್ಲ ಅಲ್ಲಿಂದ 3 ಕಿಲೋಮೀಟ್ರಲ್ಲೇ ಈ ಹಾಸ್ಪಿಟಲ್, ಎರಡು ತಾಲೂಕಿಗೂ ಅನುಕೂಲ ಆಗಲಿ ಅಂತ ಇರೋಂಥ ಹಾಸ್ಪಿಟಲ್. ನಾವು ರಾಮನಗರದಲ್ಲಿ ಒಂದು ದೊಡ್ಡ ಹಾಸ್ಪಿಟ್ಲನ್ನು ಕಟ್ಸ್ತೋ, ಬಿ ಡಬ್ಲ್ಯೂ ಬಿಲ್ಡಿಂಗು ಇನಾಗ್ರೇಷನ್ ಮನೆ ನಡೀತು ಅಂತ ಆಯ್ತಾ, ಡಿಸ್ಟಿಕ್ ಹಾಸ್ಪಿಟ್ಲ್ ಆಗಲಿ ಅಂತ ಹೇಳಿ ಮಾಡಿದ್ದೀವಿ. ಕುಮಾರಸ್ವಾಮಿಯವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಆಗಿ ಟೆಂಡ್ರು ಆಗಿ ಕಂಪ್ಲೀಟ್ ಆಗಿ ಹ್ಯಾಂಡ್ ಓವರ್ ಆಗುವಂಥ ಸಂದರ್ಭದಲ್ಲಿ ಇದು ಯಡಿಯೂರಪ್ಪನವ್ರ ಸರ್ಕಾರ ಅದನ್ನು ತೆಗೆದುಕೊಂಡೋಗಿ ಚಿಕ್ಕಬಳ್ಳಾಪುರ, ಆಮೇಲೆ ಯಡಿಯೂರಪ್ಪನವರು ಆಶ್ವಾಸನೆ ಕೊಟ್ಟಿದ್ರು, ಅಸೆಂಬ್ಲಿಲೂ ಹೇಳಿದ್ರು ಇಲ್ಲ ನಾನು ಅದನ್ನು ರೆಸ್ಟೋರ್ ಮಾಡ್ತೀನಿ ಅಂತ. ಇದೇ ಬೊಮ್ಮಾಯಿ ಮಧ್ಯಸ್ಥಿಕೆಯಲ್ಲಿ ಬೊಮ್ಮಾಯಿನವರು ಮತ್ತು ಯಡಿಯೂರಪ್ಪನವ್ರು ಇಬ್ಬರೂ ಸೇರಿ ನಾವೆಲ್ಲ ಡೆಲಿಗೇಷನ್ ಹೋದಾಗ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದರು, ಭರವಸೆನೂ ಕೊಟ್ಟಿದ್ದರು, ಅಸೆಂಬ್ಲಿ ಹೇಳಿದ್ರು, ಪಬ್ಲಿಕ್ ಹೇಳಿದ್ರು. ಸೊ ಅದು ಎರಡು ತಾಲೂಕಿಗೂ ಅನುಕೂಲ ಆಗಲಿ ಅಂತ ಜಿಲ್ಲೆಯಲ್ಲಿ ಒಂದು ಕಡೆ ಅವಕಾಶ ಇದೆ, ಅದನ್ನು ಮಾಡ್ತಾ ಇದ್ವಿ. ಯೂನಿವರ್ಸಿಟಿ ಅಲ್ಲೇ ಇರ್ತದೆ, ಯಾಕೆ ಅವ್ರು ಮಾಡೋಕ್ಕಾಗಲಿಲ್ಲ? ಈಗ ಅದನ್ನು ಮಾಡೋಕ್ಕೆ ಹೊರಟಿದ್ದೀವಿ ನಾವು. ಒಂದು ಕಡೆ ಹಾಸ್ಪಿಟ್ಲ್ ಆಗಲಿ, ಅಲ್ಲೂ ಆಗ್ತದೆ, ಇಲ್ಲೂ ಆಗ್ತದೆ, ಎಲ್ಲ ಕಡೆನೂ ಬರೋಂಥ ಸಂದರ್ಭ ಆಗ್ತದೆ. ಹೋರಾಟ ಮಾಡೋರು ಎಲೆಕ್ಷನ್ ಹತ್ರ ಬರ್ತಾ ಇದೆ ಅಂತ ಮಾಡ್ತೀನಿ ಅಂದರೆ ಮಾಡಲಿ, ಯಾರು ಬೇಕಾದ್ರೆ ಎತ್ಕಟ್ಟಿ. ಏನು ನನ್ನ ಹತ್ರ ಕುಮಾರಸ್ವಾಮಿ ಅವರು ಏನು ಅಸೆಂಬ್ಲಿಯಲ್ಲಿ ಬಜೆಟ್ ಸ್ಪೀಚ್ ಓದ್ತಿದ್ರು ದಾಖಲೆ ಇಲ್ವಾ? ನೀವೇ ತೆಗೀತೀರಪ್ಪ, ಅವ್ರು ಹೇಳ್ತಿದ್ದಂಗೆ ಹೋರಾಟ ಮಾಡ್ತಿದ್ದಂಗೆ ನೀವೇ ಅದನ್ನು ತೆಗೆದುಬಿಟ್ಟು ಕುಮಾರಸ್ವಾಮಿ ಅವರು ಕನಕಪುರದಲ್ಲಿ ಮೆಡಿಕಲ್ ಕಾಲೇಜನ್ನು ಸ್ಥಾಪನೆ ಮಾಡ್ತಾ ಇದ್ದೀನಿ ಅಂತ ಅವರೇ ಓದಿದ್ದಾರೆ. ಯಾಕೆ ಮಾಡೋದು, ಏನು ದೊಡ್ಡ ಬುದ್ಧಿ ಇರಲಿಲ್ವ ಅವ್ರಿಗೆ? ಅವ್ರು ಚೀಫ್ ಮಿನಿಸ್ಟರ್ ಆಗಿದ್ದು ಹೆಂಗೆ? ನಮ್ಮದ 80 ಜನ ಶಾಸಕರು ಬೆಂಬಲವಾಗಿ ಒಂದು ಸರ್ಕಾರ ಬರಬೇಕು, ಸೆಕ್ಯುಲರ್ ಗೌರ್ಮೆಂಟ್ ಬರಬೇಕು ಅಂತ ಆದರು. ಸರ್ ಈಗ ಲೋಕಸಭೆಯಲ್ಲಿ ಸರ್ ತಮ್ಮ ತಮ್ಮ ಮಕ್ಕಳನ್ನ ಕಣಕ್ಕಿಳಿಸಬೇಕು ಅಂತಂದೇಳಿ ಕೆಲವರೇನೋ ಹಿರಿಯ ನಾಯಕರು ಕಸರತ್ತು ಶುರು ಮಾಡಿದಾರಂತಲ್ಲ ಸರ್, ಆಮೇಲೆ ಮಾತಾಡೋಣ. ಇಂಡಿಯಾ ಸಭೆ